ಏನಕ್ಕಯ್ಯ ನೀನು ನಾನು ಎಷ್ಟು ನಂಬ್ಕೊಂಡಿದ್ದೆ, ಆದ್ರೆ ನೀವು ಈ ತರ ಎಲ್ಲ ಮೋಸ ಮಾಡ್ಬೋದಾ? ಅಯ್ಯೋ, ಈ ಗೂಬೆ ಎಲ್ಲ ಕೇಳಿಸ್ಕೊಂಬಿಟ್ಲ. ತಲೆ ಮೇಲೆ ತಲೆ ಬಿದ್ರು ಸರಿ, ನಿಂಗೂ ರುದ್ರಂಗೂ ಮದ್ವೆ ಮಾಡಿಸ್ತೀನಿ ಅಂತಿದ್ರಿ, ಆದ್ರೆ ಈಗ ತಿರುತಿ ಅಂತ ಮಾತಾಡ್ತಾ ಇದೀರಾ. ಹಂಗಲ್ಲ ಏನು ಇಲ್ಲ ಚಂಚು. ರುದ್ರ ಮಾವ ಬ್ಯಾರೆ ಹುಡುಗಿನ ತಿರುತಿ ಮಾಡ್ತಾವನ. ಯಾರು ಹೇಳಿದಾಗಿಲ್ಲ ನಿಂಗೆ? ನಾನೇ ಕೇಳಿಸ್ಕೊಂಡೆ. ನೀವೇ ಹೋಗಿ ಅವಳ ಮಾತಾಡ್ಸಿ ಅವಳ ಮನ್ಸ್ನಾಗ ಏನೈತೆ ತಿಳ್ಕೊಳ್ಳಿ. ಈ ತರ ನಿಮ್ಗೆ ಹೇಳ್ತಿರ್ಲಿಲ್ವಾ? ಅವಳು ಅಂದ್ರೆ ಯಾರು ಅನ್ಕೊಂಡೆ? ಯಾರು? ನೀನೇ. ತಿಟಾನ? ಮತ್ತೆ ಅಂಗೈಲೆ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೋಸ್ಕರ ಊರೆಲ್ಲ ಸುತ್ತಾಡೋ ದಡ್ಡನ ನಿಮ್ ರುದ್ರಮಾವ. ನಿನ್ನ ಬಿಟ್ಟು ಇನ್ಯಾರನ್ನ ಪ್ರೀತಿ ಮಾಡಕ್ಕಾಗತ್ತೆ ಹೇಳು? ಹಂಗ? ರುದ್ರಭಾವಂಗೆ ನಿನ್ನ ಹತ್ರ ಮಾತಾಡಕ್ ಸಂಕೋಚ ಅಂತೆ. ಯಾಕಂತೆ? ಕೆಲವು ಗಂಡ್ಮಕ್ಳೆ ಹಾಗೆ ಚಂಚು. ಹುಡ್ಗಿರು ಅಂದ್ರೆ ಸಂಕೋಚ ಜಾಸ್ತಿ. ಅದ್ರಲ್ಲೂ ನಮ್ ರುದ್ರಭಾವ ಯಾವ ಹೆಣ್ಮಕ್ಳು ಜೊತೆನೂ ಮಾತಾಡ್ಸಿ ಅಭ್ಯಾಸ ಇಲ್ವಲ್ಲ, ಅದಕ್ಕೆ. ಈ ವಿಚಾರದಲ್ಲಿ ಅನುಮಾನ ಪಡಂಗೇ ಇಲ್ಲ. ನಮ್ ರುದ್ರಮಾವ ಶ್ರೀರಾಮಚಂದ್ರ. ಅದಕ್ಕೆ ನಿಮ್ ರುದ್ರಮಾವಂಗೆ ಹೇಳ್ತಿದ್ದೆ, ಚಂಚು ಮನ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ಅದನ್ನ ಉಡುಗೊರೆಯಾಗಿ ಕೊಡಿ ಅಂತ. ನೀನಿಷ್ಟು ಒಳ್ಳೆಯವಳು ಅಕ್ಕ. ಹೋಗಿ ನಿನ್ನ ತಪ್ಪು ತಿಳ್ಕೊಂಬಿಟ್ನಲ್ಲ. ಅಯ್ಯೋ, ಹೋಗ್ಲಿ ಬಿಡು, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಲ್ಲ. ನಿನಗೆ ನಿಜವಾಗ್ಲೂ ರುದ್ರಭಾವನ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ ನಿನ್ನ ಪರೀಕ್ಷೆ ಮಾಡ್ತಿದ್ದಾರೆ. ಈಗ ನೀನ್ ಮಾಡ್ಬೇಕಾಗಿರೋ ಕೆಲಸ ಇಷ್ಟೇ, ಅವ್ರು ಕೊಡೋ ಪರೀಕ್ಷೆಲಿ ನೀನ್ ಗೆಲ್ಬೇಕು. ಆಗ ನಿಮ್ಮಿಬ್ರು ಮದ್ವೆ ಮಾಡ್ಸೋ ಜವಾಬ್ದಾರಿ ನಂದು. ರುದ್ರಮಾವ ನನ್ನ ಮದ್ವೆ ಆಯ್ತೇನೆ ಅಂದ್ರೆ ನಾನು ಪ್ರಾಣ ಕೊಡೋಕೆ ತಯಾರಿದ್ದೀನಿ. ಅಯ್ಯೋ ದಡ್ಡಿ, ಮದ್ವೆ ಆಗ್ಬಿಟ್ಟು ಪ್ರಾಣ ಕೊಟ್ಟು ಏನ್ ಮಾಡ್ತೀಯಾ? ನೀವಿಬ್ರು 100 ಕಾಲ ಸುಖವಾಗಿ ಬಾಳ್ಬೇಕು. ಅಕ್ಕ, ನಮ್ ಪಾಲಿನ ಯಾವ್ರಕ್ಕ ನೀನು? ನಿನ್ನಂತೋಳ್ ಮೇಲೆ ಹೋಗಂದ್ಮೂರ ಪಟ್ನಲ್ಲ, ನನಗ್ ಕ್ಷಮಿಸ್ಬಿಡಕ್ಕ. ಇನ್ಮೇಲಿಂದ ಇನ್ 7 ಜನ ಕೇಳ್ತೀನಿ. ನೀನೊಬ್ಳೆ ಅಲ್ಲ ಕಣೆ, ಈ ಮನೇಲಿರೋ ಪ್ರತಿ ಒಂದ್ ನಾಯಿನೂ ನನ್ನ ಹಿಂದೆ ಬಾಲ ಅಲ್ಲಾಡ್ಸ್ಕೊಂಡ್ ಬರ್ಬೇಕು. ಹಾಗ್ ಮಾಡ್ತೀನಿ. ಅಕ್ಕ, ನಿಂಗ್ ನನ್ ಮೇಲೆ ಕೋಪ ಇಲ್ಲ ತಾನೆ? ಮೊದ್ಲಂತ ಹುಡುಗಿ ನೀನು, ನಿನ್ಮೇಲೆ ಕೋಪ ಮಾಡ್ಕೋತೀನಾ? ನಿಮ್ದು ದೊಡ್ಡ ಮನ್ಸಕ್ಕ. ಮತ್ತೆ ಇನ್ನೊಂದು ವಿಷಯ, ಇದ್ರಲ್ಲಿ ನಾನು ಭಾಗಿಯಾಗಿದ್ದೀನಿ ಅಂತ ಯಾರಿಗೂ ಹೇಳ್ಬೇಡ. ಯಾಕೆ? ನಿಂಗೆ ಗೊತ್ತಲ್ಲ, ಈ ಮನೇಲಿ ಎಲ್ಲ ಅತ್ತೆವ ಹೇಳೋದೇ ನಡೆಯೋದು. ನಿನ್ನ ಈ ಮನೆ ಸೊಸೆ ಮಾಡ್ಕೊಳ್ಳೋಕೆ ಅವ್ರಿಗಿಷ್ಟ ಇದೆಯೋ ಇಲ್ವೋ ಗೊತ್ತಿಲ್ವಲ್ಲ. ನಾನು ಹಿಂಗೆ ಸಹಾಯ ಮಾಡ್ತಿದ್ದೀನಿ ಅಂತ ಗೊತ್ತಾದ್ರೆ ನನ್ನ ಸಂಸಾರಕ್ಕೆ ಕೂತು ಬರುತ್ತೆ. ಅಕ್ಕ, ನೀನೇನು ಭಯ ಪಡ್ಬೇಡ. ನೀನ್ ಸಹಾಯ ಮಾಡ್ತದೆ ಅಂತ ನಾನು ನಮ್ಮ ಅಪ್ಪಗೂ ಹೇಳಲ್ಲ. ನೀವ್ ಹೇಳ್ದಂಗೆ ನಿಧಾನಕ್ಕೆ ಮಾವನ್ ಮನ್ಸು ಗೆಲ್ತೀನಿ.